ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರುಚಿ ವಿತ್ ರಶ್ಮಿರಾಮ್ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ನ ಫಸ್ಟಾಗಿ ನೋಡ್ತಾ ಇರೋರಿಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇವತ್ತು ಜೋಳದ ಹಿಟ್ಟನ್ನು ಬಳಸ್ಕೊಂಡು ಜೋಳದ ಮುದ್ದೆನ ಮಾಡ್ತಾ ಇದ್ದೀನಿ. ರಾಗಿ ಮುದ್ದೆನ ನೋಡಿದ್ದೀರಾ, ಬಟ್ ಜೋಳದ ಮುದ್ದೆ ಹಿಟ್ಟಿನಿಂದ ಜೋಳದ ಮುದ್ದೆ ಯಾವ ಥರ ಮಾಡೋದಂತ ನೋಡೋಣ. ಅದಕ್ಕೆ ಮೇನ್ ಬೇಕಾಗಿರೋದು ಜೋಳದ ಹಿಟ್ಟು. ನಾನು 1¼ ಕಪ್ ಅಷ್ಟು ತೊಗೊಂಡಿದ್ದೀನಿ ಟೀ ಕುಡಿಯೋ ಗ್ಲಾಸ್ನಲ್ಲಿ. 1-2 ಟೇಬಲ್ ಸ್ಪೂನಷ್ಟು ಇಡ್ಲಿ ರವೆ ಇದನ್ನು ತೊಗೊಂಡಿದ್ದೀನಿ. ಇದು ಹಾಕೋದ್ರಿಂದ ಮುದ್ದೆ ತುಂಬ ಚೆನ್ನಾಗಿ ಬರುತ್ತೆ. ಈ ಮುದ್ದೆ ಟ್ರೈ ಮಾಡಿ, ತುಂಬ ಸಾಫ್ಟಾಗಿರುತ್ತೆ. ಉಪ್ಪು, ಸ್ವಲ್ಪ ತುಪ್ಪ, 1 ಗ್ಲಾಸು ಹಿಟ್ಟಿಗೆ 2 ಗ್ಲಾಸ್ ನೀರು ತೊಗೊಳ್ಬೇಕಾಗುತ್ತೆ. ಬನ್ನಿ ಮಾಡೋ ವಿಧಾನ ನೋಡೋಣ. ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ 2 ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೀನಿ. ಇದನ್ನು ಖಂಡಿತ ಈ ಮುದ್ದೆನ ಟ್ರೈ ಮಾಡಿ ಫ್ರೆಂಡ್ಸ್. ತುಂಬ ಡಿಫ್ರೆಂಟ್ ಆಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ನಿಮಗೆ ತುಪ್ಪ ಬೇಕಂದರೆ ಈ ಟೈಮಲ್ಲೇ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಉಪ್ಪಿಟ್ಟು ಇಡ್ಲಿ ರವೆನ ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡ್ತಾ ಇದ್ದೀನಿ. ಇದು ಒಂದು 3-4 ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಆಗಬೇಕು ಇದೇ ನೀರಲ್ಲಿ. ಆವಾಗ ಒಂದು ಗಂಜಿ ಹದದ ಥರ ಬರುತ್ತೆ ನಿಮಗೆ. ಅಲ್ಲಿವರೆಗೂ ಕಲಿಸ್ತಾ ಇರಿ. ನೋಡಿ, ಒಂದು 3-4 ಮಿನಿಟ್ಸ್ ಆಗಿದೆ. ಇವಾಗ ನಾನು ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಹಿಡ್ಕೊಂಡು ಕಂಟಿನ್ಯೂಸ್ ಆಗಿ ತಿರುಗಿಸ್ಕೊಳ್ಳಿ. ಈ ಮುದ್ದೆ ನಿಮಗೆ 1 ಗಂಟೆ ಆಗಲಾರ್ದಂಗೆ ತುಂಬ ಸಾಫ್ಟಾಗಿ ತುಂಬ ಡಿಫ್ರೆಂಟ್ ಟೇಸ್ಟಾಗಿ ಬರುತ್ತೆ. ಡೈಲಿ ಜೋಳದ ರೊಟ್ಟೆ ಮಾಡ್ಕೊಳ್ಳೋಕ್ಕೆ ಬೇಜಾರಾದಾಗ ಯಾವಾಗಾದರೂ ಒಂದು ಸಾರಿ ಇದನ್ನು ಮಾಡ್ಕೊಳ್ಳಿ. ಎಲ್ಲ ಸಾಂಬಾರ್ ಜೊತೆಗೂ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಗೂ ಒಳ್ಳೆಯದು. ಖಂಡಿತ ಟ್ರೈ ಮಾಡಿ, ಆರೋಗ್ಯಕ್ಕೂ ಇದು ತಂಪಂತ ಹೇಳ್ತಾರೆ. ಖಂಡಿತ ಟ್ರೈ ಮಾಡಿ ಈ ಮುದ್ದೆನ ನೀವು. ನೋಡಿ, ಈ ಥರ ಆಗಬೇಕು. ಇವಾಗ ಒಂದು ಸ್ವಲ್ಪ ಕೈಗೆ ನೀರನ್ನ ಒದ್ದೆ ಮಾಡ್ಕೊಂಡ್ಬಿಟ್ಟು ಈ ಥರ ಮುಟ್ಟಿ ನೋಡಿ. ಇವಾಗ ಕೈಗೆ ಅಂಟ್ತಾ ಇಲ್ಲ, ಆಗಿದೆ ಅಂತ ಅರ್ಥ. ಒಂದು 2 ಮಿನಿಟ್ಸು ಲಿಡ್ ಕ್ಲೋಸ್ ಮಾಡಿ ಇಡೋಣ ಸಿಮ್ಮಲ್ಲಿ. ಇವಾಗ ಒಂದು ಪ್ಲೇಟಿಗೆ ನೀರನ್ನ ಸ್ಪ್ರೆಡ್ ಮಾಡಿಬಿಟ್ಟು ಮುದ್ದೆನ ಹಾಕ್ಕೊಂಡು ಮುದ್ದೆ ಕಟ್ಟೋಣ. ಇವಾಗ ಕೈಗೆ ಸ್ವಲ್ಪ ಬಿಸಿ ಇರುತ್ತೆ, ನೀರಲ್ಲಿ ಕೈನ ಅದ್ಬಿಟ್ಟು ಈ ಥರ ಮುದ್ದೆ ಕಟ್ಕೊಳ್ಳಿ. ನಿಮಗೆ ತುಪ್ಪ ಬೇಕಂದರೂ ಇವಾಗೂ ಹಾಕ್ಕೋಬೋದು, ಬಟ್ ನಾನು ಹಾಕ್ತಾ ಇಲ್ಲ ತುಪ್ಪನ. ನೋಡಿ, ಈ ಥರ ಸೇಮ್ ನೀವು ರಾಗಿ ಮುದ್ದೆನ ಯಾವ ಥರ ಕಟ್ಕೊಳ್ತೀರೋ ಅದೇ ಥರ ಇದನ್ನು ಕಟ್ಕೊಳ್ಳಿ. ಬಟ್ ಇದು ತುಂಬ ಸಾಫ್ಟಾಗಿರುತ್ತೆ, ನಿಮಗೆ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಟ್ರೈ ಮಾಡಿ. ನಾನು ತೋರಿಸಿರೋ ಗ್ಲಾಸಲ್ಲಿ ಮಾಡಿದ್ರೆ ಈ ಸೈಜಿನ ಒಂದು ಮುದ್ದೆ ಆಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ಹೇಗಿತ್ತು, ನಿಮ್ಗೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇನ್ನೊಂದು ಹೆಲ್ದಿ ರೆಸಿಪಿ ಜೊತೆಗೆ ಸಿಗ್ತೀನಿ ಅಲ್ಲಿವರೆಗೂ. ಬಾಯ್ ಫ್ರೆಂಡ್ಸ್.